ನಮಸ್ಕಾರ ಸ್ನೇಹಿತರೆ, ನಿಸರ್ಗ ಡೈರಿ ಫಾರ್ಮ್ ಚಾನಲ್ಗೆ ಸ್ವಾಗತ. ಇವತ್ತು ನೋಡಿ, ಇವತ್ತು ನೈಟ್ ಫ್ಲೈಟ್ ನಾವು ಹೋಗ್ತಾ ಇದ್ದೀವಿ. ನಾಳೆ ಬೆಳಗ್ಗಿಂದ ಹಸುಗಳು ಬುಕ್ಕಿಂಗ್ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಯಾರು ಹಸುಗಳು ಕೇಳಿದ್ದಾರೆ ಆಲ್ಮೋಸ್ಟ್ ಬುಕ್ಕಿಂಗ್ ರೆಡಿ ಮಾಡ್ಕೊಳ್ಳಿ. ನಾಳೆಯಿಂದ ಪ್ರತಿದಿನ ವಿಡಿಯೋ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹೆಚ್ಚು ಕಡಿಮೆ 100-120 ಹಸುಗಳು ಆರ್ಡರ್ ಇದ್ದಾವೀಗ. ಸೊ ನಾವು ಮತ್ತೆ ಫೋನ್ ಮಾಡಿಲ್ಲ ಅಂತ ಹೇಳಬೇಡಿ ದಯವಿಟ್ಟು, ಯಾಕಂದರೆ ನಾವು ಬೇರೆ ಬೇರೆ ಕಡೆ ಎಲ್ಲರಿಗೂ ನೋಡ್ಕೊಳ್ಳೋದ್ರಿಂದ ಎಲ್ಲರದ್ದು ನೋಡ್ಕೋಬೇಕಾಗತ್ತೆ. ಎಲ್ಲರಿಗೂ ಹಸು ಬುಕ್ ಮಾಡಿರೋದು ಅವರಿಗೆಲ್ಲ ಫೋನ್ ಮಾಡಿ ಎಲ್ಲರಿಗೂ ಮಾಡೋಕ್ಕಾಗಲ್ಲ. ಆದರೂ ಹೇಳ್ತಿಲ್ಲ, ಎಷ್ಟಾಗತ್ತೆ ಅಷ್ಟೊಂದು ಪ್ರಯತ್ನ ಮಾಡ್ತೀನಿ. ನೀವು ಬೇಕಾದವರು ಇಮಿಡಿಯೇಟ್ಲಿ ಹಸುಗಳನ್ನು ಬುಕ್ ಮಾಡ್ಕೊಳ್ಳಿ. ನೀವು ಯಾವ ಹಸು ಬುಕ್ ಮಾಡಿದ್ದೀರಾ ನೇರವಾಗಿ ನಿಮ್ಮ ಮನೆಗೆ ತಲುಪಿಸುವಂಥ ವ್ಯವಸ್ಥೆ ಇಲ್ಲ ಅಂತ ಹೇಳಿದ್ರೆ ನಮ್ಮ ಫಾರ್ಮಿಂದ ತೊಗೊಂಡೋಗಿದ್ರೆ ನಿಸರ್ಗ ಡೈರಿ ಫಾರ್ಮ್ ಶಿವಮೊಗ್ಗದಿಂದ ಬಂದು ತೊಗೊಂಡೋಗ್ಬೋದು. ಕನಕಪುರ ಭಾಗದಲ್ಲಿ ಬುಕ್ ಮಾಡಿದ್ರೆ ಅಲ್ಲಿಗೂ ಬರುತ್ತೆ. ಮತ್ತು ನಿಮ್ಮ ಗೋಕಾಕು ಮತ್ತು ಧಾರವಾಡ, ಹುಬ್ಬಳ್ಳಿ, ಧಾರವಾಡ ಅವರಿಗೆಲ್ಲ ಅಲ್ಲೂ ಅದೇ ಪ್ಲೇಸಲ್ಲಿ ಬುಕ್ ಮಾಡಿದ್ವಿ, ಅಲ್ಲೇ ಬರ್ತಾಯಿದೆ. ಮತ್ತು ಕೋಲಾರದಲ್ಲಿ ಭಾಳ ಜನ ಬುಕ್ ಮಾಡಿದ್ದಾರೆ. ಕೋಲಾರ, ದೊಡ್ಡಬಳ್ಳಾಪುರ, ಚಿಕ್ಕಬಳ್ಳಾಪುರ, ಆ ಕಡೆ ತುಮಕೂರು, ಎಲ್ಲರಿಗೂ ಒಂದು ಕಡೆ ಬರುತ್ತೆ. ಈ ಸಲ ಏನಾಗುತ್ತೆ ಸ್ನೇಹಿತರೆ, ಹಸುಗಳ ಆರ್ಡ್ರ್ ಭಾಳ ಇದೆ. ಸೊ ಅದಕ್ಕೋಸ್ಕರ ಎಲ್ಲ ಆರ್ಡ್ರನ್ನು ಫುಲ್ಫಿಲ್ ಮಾಡೋಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ 15 ದಿನ ನಾನು ಪಂಜಾಬಲ್ಲಿ ಇರ್ತೀನಿ. ತಾವು ಎಕ್ಸ್ಪೆಕ್ಟ್ ಪಟ್ಟಂಗೆ ಎಲ್ಲ ರೀತಿಯಿಂದ ನಿಮಗೆ ನಾನು ಹೇಳಿದ್ದೀನಿ. ಕಡಿಮೆ ದರದ ಬೇಕಂದ್ರೆ 45,000, 65,000, ಬೇರೆಯವರಿಗೆ ದೊಡ್ಡ ದರದ ಬೇಕಂದ್ರೆ ದೊಡ್ಡದು, ಎಲ್ಲ ಥರದ್ದು ಮಿನಿಮಮ್ ಇಲ್ಲ ಅಂದು ಪ್ರತಿದಿನ 15 ಲೀಟ್ರಿಂದ ಹಿಡಿದು 45-50 ಲೀಟರ್ ತನಕ ಹಸು ಈ ಸಲ ಆರ್ಡರ್ ಆಗಿದೆ. ಪ್ರತಿಯೊಬ್ಬರಿಗೂ ಹಸು ತಲುಪಿಸುವಂಥ ವ್ಯವಸ್ಥೆ ನಿಸರ್ಗ ಡೈರಿ ಫಾರ್ಮ್ ಮಾಡ್ತಾಯಿದೆ. ಇದಕ್ಕೆ ಬೇಕಾಗಿರುವಂಥದ್ದು ಏನಂದರೆ, ನಿಮಗೆ ಒಂದು ಆಧಾರ್ ಕಾರ್ಡ್ ಕಳಿಸ್ಕೊಡಿ. ಆಧಾರ್ ಕಾರ್ಡ್ ಕಳಿಸಿ ನಿಮ್ಮ ಲೊಕೇಶನ್ ಶೇರ್ ಮಾಡಿ. ಹಸುಗಳ ವೀಡಿಯೋ ಮಾಡ್ತೀನಿ. ಹಸುಗಳು ವೀಡಿಯೋ ಮಾಡಿದಾಗ ಹಸುಗಳು ಆಯ್ಕೆ ಆಗಿದ್ದು ನಿಮಗೆ ಇಷ್ಟ ಆಗಿದ್ದರೆ ಹಸುಗಳು ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ ವಾಟ್ಸಪ್ಪಿಗೆ. ಅದ್ರ ಬಗ್ಗೆ ಎಲ್ಲ ಡೀಟೇಲ್ ಎಲ್ಲ ಹೇಳ್ತೀನಿ. ಆಲ್ಮೋಸ್ಟ್ ನೋಡಿ, ಪ್ರತಿಯೊಬ್ಬರಿಗೂ ಹಸು ಕಳಿಸಿದ್ದೀವಿ. ದೇವ್ರ ದಯಿಂದ ಇಲ್ಲಿ ತನಕ ಯೂಟ್ಯೂಬಲ್ಲಿ ಎಲ್ಲರೂ ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ ಬಂದಿರೋರು ನೋಡಿ. ಫೇಸ್ಬುಕ್ಕಲ್ಲಿ ಬಂದಿರೋ ಆಲ್ಮೋಸ್ಟು ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ ಲೈವ್ ಇರುತ್ತೆ, ಫೇಸ್ಬುಕ್ಕಲ್ಲಿ ಇರುತ್ತೆ. ಆಲ್ಮೋಸ್ಟ್ ಯೂಟ್ಯೂಬಲ್ಲಿ ಏನಾಗುತ್ತೆ ಅಂದರೆ ಸಂಪೂರ್ಣವಾಗಿ ನಾಲೆಜ್ ಸಿಗ್ತಾ ಹೋಗುತ್ತೆ ನಿಮಗೆ. ಆದಷ್ಟು ಫೇಸ್ಬುಕ್ಕಲ್ಲಿರೋರು ಯೂಟ್ಯೂಬಿಗೆ ಬನ್ನಿ, ಯೂಟ್ಯೂಬಲ್ಲಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ಆದಷ್ಟು ನಿಮಗೆ ಎಲ್ಲರಿಗೂ ನಿಮಗೆ ಬೇಕಾದಂಥ ಹಸುಗಳನ್ನು ರಾಮಪ್ಪ ಎಲ್ಲರಿಗೂ ನಿಮ್ಮ ಹಸುಗಳು ಬೇಕಾಗಿರುವಂಥದ್ದು ಎಲ್ಲರಿಗೂ ತಲುಪಿಸುವಂಥ ವ್ಯವಸ್ಥೆ ನಿಮ್ಮ ಒಂದು ನೇರ ಮನೆಗೆ. ನೋಡಿ, ನಿಸರ್ಗ ಡೈರಿ ಫಾರ್ಮಿಂದ ಇವತ್ತು ಹಸುಗಳು ಹೋಗ್ತಾ ಇದ್ದಾವಲ್ಲ, ಭಾಳ ಸಂತೋಷದಿಂದ ಹೇಳ್ತೀನಿ. ಬಹಳಷ್ಟು ದಳ್ಳಾಳಿಗಳಿಗೆ ಇದರಿಂದ ಹೊಡೆತ ಬಿದ್ದಿದ್ದರಿಂದ ಗೊತ್ತು. ನೋಡಿ, ಅವರಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ, ನೀವು ಹಸುಗಳು ತೊಗೋಬೇಕು ಅಂದರೆ ತೊಗೊಳ್ಳಿ, ಕೊಡ್ತೀನಿ. ನಾನು ಅವತ್ತು ಕೊಡಲ್ಲ ಅಂತಿಲ್ಲ, ನಿಮ್ಮದು ಬಿಸ್ನೆಸ್ಸು. ಆದರೆ ಕೊಡುವಾಗ ನೇರವಾಗಿ ಇಷ್ಟು ಹಾಲಿದೆ, ಇಷ್ಟು ಅಂತ ಹೇಳ್ಕೊಡಿ. ನಿಮ್ಮದು ಬಿಸ್ನೆಸ್ ನಡೆಯುತ್ತೆ. ನೀವು ಏನು ಮಾಡ್ತೀರಾ ಅಂದರೆ ಹಸುಗಳನ್ನು ಹಾಲು ಕಟ್ಟಿ ಆ ರೀತಿ ಈ ರೀತಿ ಎಲ್ಲೋ ತೋರಿಸಿ ಮಾಡೋದು ಬೇಡ. ಯಾಕಂದರೆ ನಿಮ್ಮ ಗಮನದಲ್ಲಿ ಹಸು ಇದ್ದಾಗ ಮಾತ್ರ ಕೊಡಿ. ಅವ್ರಿಗೂ ಒಳ್ಳೇದಾಗಲಿ, ಅವ್ರಿಗೂ ಒಳ್ಳೇದಾದರೆ ಅವ್ರ ಮನೆಗೂ ತೊಗೊಂಡು ಹಾಲು ಕೊಟ್ಟು ಚೆನ್ನಾಗಾದಾಗ ಹಾರೈಸ್ತಾರೆ. ನಮಗೆ ನಮ್ಮ ಫ್ಯಾಮಿಲಿಗಾಗಲಿ, ನಮ್ಮ ಮನೆತನ ಅದೊಂದು ಅವ್ರ ಹಾರೈಕೆ ಇದೆಯಲ್ಲ, ನಮಗೆ ಒಂದು ಕೆಲಸಕ್ಕೆ ಬರೋ ಸ್ನೇಹಿತರೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಿಮಗೆ, ಒಳ್ಳೆ ಕೆಲಸ ಮಾಡೋಣ. ನಮಗೆ ಒಂದು ಹಸುವಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದು, ಆಗಲ್ಲ, ಯಾರು ಪ್ರಾಣಿ ಅದು ಏನಾದ್ರು ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಆದ್ರೂ ಸಹಕಾರ ಕೊಡೋಣ. ಜನರು ಬಹಳ ಕಷ್ಟಪಟ್ಟು ಒಂದೊಂದು ರೂಪಾಯಿ ಜೋಡಿಸಿ ಎಲ್ಲ ಮಾಡಿರ್ತಾರೆ. ಅವರು ಕಷ್ಟಕ್ಕೆ ನಾವು ಬಂದಿಲ್ಲ ಅಂದರೆ ನಾವು ಈ ವ್ಯವಹಾರ ಮಾಡ್ತಾರೋದು ಭಾಳ ವೇಸ್ಟು. ನೋಡಿ, ಬಹಳಷ್ಟು ಜನ ಬಂದಿದ್ದರು. ಮೈಸೂರು, ಧಾರವಾಡ, ಗುಲ್ಬರ್ಗ, ರಾಯಚೂರು, ಬಳ್ಳಾರಿ, ಚಿತ್ರದುರ್ಗ ಎಲ್ಲ ಕಡೆಯಿಂದಲೂ ಬಂದಿದ್ದಾರೆ. ಎಲ್ಲರಿಗೂ ಈ ಸಲ ತಿಪ್ಟೂರು, ಅರಸೀಕೆರೆ, ಬಾಣಾವರ ಮತ್ತು ಕಡೂರು, ಚಿಕ್ಕಮಗಳೂರು, ಶಿರಾ ಬಹಳಷ್ಟು ಆರ್ಡ್ರ್ ಇದ್ದಾವೆ. ನಾನು ಬೇಕಾದರೆ ಲೀಸ್ಟ್ ಮಾಡೋದು ಸಿಕ್ಕಾಪಟ್ಟೆ ಇದೆ. ಎಲ್ಲರಿಗೂ ಕೊಡುವಂಥ ಪ್ರಯತ್ನ ನಾನು ಮಾಡ್ತೀನಿ. ಒಳ್ಳೆ ಹಸುಗಳು, ಕ್ವಾಲಿಟಿ ಆದ ಹಸುಗಳನ್ನು ನಾನು ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನಮ್ಮ ಜೊತೆಗೆ ಹೊಸದಾಗಿ ಯಾರು ಬಂದಿದ್ದಾರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಇದರಿಂದ ಅನುಕೂಲ ಆದಂಗೆ ವ್ಯವಸ್ಥೆ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು.